ಬಂದೇ ಇಲ್ವಲ್ಲ. ಬರದೇವಾಗ ನಾನು ಊಟ ಮಾಡೋದೇವಾಗ ಅದೇನು ಇಸ್ಕ ಬಂದದ ಕಾಣಲ್ಲ. ಹೋಗಿ ನೋಡೋಣ. ಅವ್ವ ಬರೋ ತನಕ ನಾನು ಕೂತ್ಕೊಂಡ್ರೆ ಈ ಕಾಲಕ್ಕಂತ ಅವ್ವ ಬರೋಕ್ಕಿಲ್ಲ. ಮಾತು ಕಿತ್ಕೊಂಡು ಕೂತ್ಕೊಬಿಟ್ಲು, ಏನೋ ಕಾಣಲ್ಲ. ಹೋಯ್ತೀನಿ ಈಗ ನಾನೇ. ಪಾರ್ವತಮ್ಮನ ಮನೆಗೆ ಹೋಗಿದ್ದದು ಇಲ್ಲ ಬೇರೆ ಮನೆಗೆ ಹೋಗಿದ್ದದು ನೋಡ್ಕೊಂಡು ಹುಡಿಕೊಂಡು ಕರ್ಕೊಬಿಡ್ತೀನಿ. ಇವಾಗ ಹೋಯ್ತೀನಿ. ಅಕಸ್ಮಾತು ಯಾರು ಚಿಕನ್ ಸಾರು ಮಾಡೇ ಇಲ್ಲ ಅಂದ್ಬಿಟ್ರೆ ಓ ಏನ್ ಮಾಡೋಣ ನಂಗಾರೆ, ನಾನು ಬಾಡ್ ಸಾರು ಬೇಕು ನನಗೆ. ನಾನಂತೂ ಅವನ ಜೊತೆ ಮಾತಾಡೋಕ್ಕೆ ಇಲ್ಲ. ಅವ್ವ ಕೆಲ್ಸಕ್ಕೆ ಹೋದ್ರು ದುಡ್ಡು ಕೊಟ್ಟು ಕಾಸು ಕೊಟ್ಟರು ಮನೆಗೆ ಸಾಮಾನು ತರಕ್ಕಿಲ್ಲ, ಒಂದು ಬಾರ್ ತರಕ್ಕಿಲ್ಲ ನನಗೆ. ನಾನಂತೂ ಮನೆಗೆ ಬರಕ್ಕಿಲ್ಲ, ಮನೆ ಬಿಟ್ಬಿಟ್ಟು ಹೊಂಟೈತೀನಿ. ಆಗ ಹೋಗ್ಬೇಕಾದ್ರೆ ಬಾಡಿಗೆ ತಂದ್ಮೇಲೆ ಬರೋಕ್ಕಾಯ್ತದೆ. ಈಗಂತ ಹಂಗೆ ಮಾಡ್ಬಿಡ್ತೀನಿ. ಈಗ ಹೋಯ್ತೀನಿ. ಅವನ ಜೊತೆ ಮಾತಾಡ್ಕೊಂಡು ಅದೇನೋ ಕತೆ ಆಗೋದು ನೋಡ್ಕೊಂಡು ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಲೋ ಮತ್ತೆ ಏನಪ್ಪ ಮಾಡ್ತಾ ಇದೀ? ಆಗ್ಲೇ ಅಪ್ಪ ಬಂದ್ಬಿಡ್ತಾನ. ಅಪ್ಪ ಹೇಳಪ್ಪ. ನನ್ನ ಹೆಸರು ಹೇಳ್ಕೊಂಡು ಆ ಬಡ್ಡಿ ನಾನು ಕೆಲಸ ಮಾಡಿರೋ ಕಾಸನ್ನೆಲ್ಲ ಈಸ್ಕೊಂಡಿದ್ದಾಳಂತೆ. ಎಲ್ಲ ಎಲ್ಲ ನಿಮ್ಮವ್ವ ಎಲ್ಲ? ನೀನು ಸುಳ್ಳು ಹೇಳ್ತೀವಿ ಕಣಪ್ಪ, ನೀನು ಸುಳ್ಳು ಹೇಳ್ತೀವಿ. ಅವ್ವ ಯಾಕೆ ನಿನ್ನ ಕಾಸು ಇಸ್ಕೊಂಡದು? ಅವ್ವನು ಒಯ್ಕಿಲ್ವ ಕೂಲಿಗೆ? ಓ ಮಗನೂ ಅವ್ವನು ಒಂದೇ ಆಗ್ಬಿಟ್ಟಿದ್ದೀರಾ? ಮಾಡ್ತೀನಿ ತಡ್ಕೊಳ್ಳಿ, ಮಾಡ್ತೀನಿ ನಿಮಗೆ. ಅಪ್ಪ ನಾನೇನು ಮಾಡಿಲ್ಲ ಕಣಪ್ಪ, ನಾನು ಮಾಡಿಲ್ಲ. ಅವ್ವ ಬಟ್ಟೆ ಒಗೆಕ್ ಹೋಗದೆ. ಏನ ಇವತ್ತು ನಿಮ್ಮವ್ವ ಬಟ್ಟೆ ಹೋಗಕ್ಕೆ ಹೋಗಿದ್ದಾಳ? ಬಟ್ಟೆಗೆಲ್ಲ ಈಚೆಲೆ ಬಿದ್ದವಲ್ಲ. ಸುಳ್ಳು ಹೇಳ್ತಿದ್ದೀಕಲ್ಲ ನೀನು. ಸುಳ್ಳಿಗೆ ಹೇಳ್ಬಿಟ್ರೆ ನಾನು ನಿಜ ನಿಂಗೆ ₹1 ಕಾಸು ಕೊಡೋಕ್ಕಿಲ್ಲ. ಅಪ್ಪ ಕಾಸು ಕೊಟ್ಟಿಯಾ? ಹಂಗಾರೆ ಕೊಡು, ಕಾಸು ಕೊಡು ₹5. ಅವ್ವ ಎಲ್ಲಿಗೆ ಹೋಗಿರೋದಂತ ಹೇಳ್ತೀನಿ. ಮೊದಲು ಹೇಳಿದ್ರೆ ಸರಿ. ಅಪ್ಪ ಅವ್ವನ ಅದು ಸಾಯಿಸ್ಕೊ ಬರಕ್ಕೆ ಹೋಗವಳೆ. ಏನ ಬಡ್ಡಿ ಸಾರಿಸ್ಕೊ ಬರಕ್ಕೆ ಹೋಗಿದ್ದಾಳ? ಓ ಮನೆಯೆಲ್ಲ ಗುಡಿಸಿ ಗುಂಡಾಡ್ತಾ ಮಾಡ್ತಾ ಇದ್ದೀರಾ? ಗುಂಡಾಡ್ತವಾ? ಅಪ್ಪ ನೀನು ಜಾಸ್ತಿ ಕುಡಿದು ಬಿಟ್ಟಿದ್ದಿ, ಅದಕ್ಕೆ ನೀನು ಮಾತಾಡೋದಿಲ್ಲ ನನಗೆ ಸರಿಯಾಗಿ ಕೇಳಿಸ್ತಿಲ್ಲ. ಆಮೇಲೆ ಬರ್ತೀನಿ ಇರು, ಕಾಸು ಕೊಡು. ಎಲ್ಲ ಬಡ್ಡಿ ಮಗನೇ, ನಂತವೇ ಕಾಸು ಕೇಳಿಯಾ? ಕಾಸ ಬಂದ್ರೆ ಕಾಲ್ ನಗಾಕ್ಬಿಡ್ತೀನಿ ನಿನಗೆ. ಬೇಡ ಬೇಡ ಬಿಡು, ಕಾಸು ಏನು ಬೇಡ, ನಾನು ಹೋಯ್ತೀನಿ. ನಿಂತ್ಕಲ ಬಡ್ಡಿ ಮಗನೇ, ಓಡಿಯಾ? ಓಡು ಮನೆಗೆ ಬರೋಕೆ ಇಲ್ವಾ ನೀನು? ಮನೆಗೆ ಬತ್ತಿದೆಯಲ್ಲ, ಹಾಗಾದ್ರೆ ನಿನಗೆ ಬಲ. ನಿಮ್ಮ ಅವ್ವನು ನಿನ್ನೂ ಮನೆಯಿಂದ ಆಚೆ ಹಾಕ್ತೆ ಹೋದ್ರೆ ನಾನು ಈ ಕುಡುಕಪ್ಪನೇ ಇಲ್ಲ ಕಣಪ್ಪ, ಕುಡುಕಪ್ಪನೇ ಇಲ್ಲ ನನ್ನ ಹೆಸರು. ಬನ್ನಿ ಇವತ್ತು ಏನಾರು ಆಗ್ಬಿಡಿ, ಜಗಳ ಆಗ್ಬಿಡ್ಲಿ ಕಲ ಆಗ್ಬಿಡ್ಲಿ, ಇವತ್ತಂತೂ ನಿಮ್ಮ ಮನೆಗೆ ಸೇರ್ಸೋಕ್ಕಿಲ್ಲ ನಿಮ್ಮಿಬ್ಬರು.